ಮೈಸೂರಿನಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಆತಂಕ ಹೆಚ್ಚಾಗ್ತಾ ಇದೆ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತದ್ದು ಇನ್ನ ಕೆಆರ್ ನಗರ ತಾಲೂಕಿನಲ್ಲಿ ಕೊರೋನಾ ವಾರಿಯರ್ಸ್ ಗೆ ಸೋಂಕು ತಗಲಿದೆ ತಾಲೂಕಿನ ತಹಶೀಲ್ದಾರ್ ಗೆ ಮಹಾಮಾರಿ ಕೊರೋನಾ ವಕ್ರಿಸಿರುವಂತದ್ದು ತಹಶೀಲ್ದಾರ್ ಗೆ ಸೋಂಕು ಹಿನ್ನೆಲೆಯಲ್ಲಿ ಸಾರಾ ಮಹೇಶ್ ಗೆ ಆತಂಕ ಹೆಚ್ಚಾಗಿದೆ ಸೋಂಕಿತ ತಹಶೀಲ್ದಾರ್ ಜೊತೆ ಕಂಟೈನ್ಮೆಂಟ್ ಝೋನ್ ಗೆ ಸಾರಾ ಮಹೇಶ್ ಅವರು ಭೇಟಿಯನ್ನ ಕೊಟ್ಟಿದ್ರು ಸಾಲಿಗ್ರಾಮದ ಸೀಲ್ಡೌನ್ ಪ್ರದೇಶಗಳಿಗೆ ಭೇಟಿ ನೀಡಿದ್ರು ಮಾಜಿ ಸಚಿವ ಸೀಲ್ಡೌನ್ ಪ್ರದೇಶದ ಜನರಿಗೆ ಆತ್ಮಸ್ಥೈರ್ಯವನ್ನ ಸಾರಾ ಮಹೇಶ್ ತುಂಬಿದ್ರು ಇದೀಗ ಕೊರೋನಾ ಆತಂಕ ಅವರಿಗೆ ಎದುರಾಗಿರುವಂತದ್ದು ಇದೀಗ ತಹಶೀಲ್ದಾರ್ ಗೆ ಸೋಂಕು ಹಿನ್ನೆಲೆಯಲ್ಲಿ ಸಾರಾ ಮಹೇಶ್ ಅವರು ಕ್ವಾರಂಟೈನ್ ಆಗಿದ್ದಾರೆ ಕೆಆರ್ ನಗರದ ತಾಲೂಕು ಆಡಳಿತದಲ್ಲಿ ಆತಂಕ ಮನೆ ಮಾಡಿರುವಂತದ್ದು ಮೈಸೂರಿನಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಆತಂಕ ಕೂಡ ಹೆಚ್ಚಾಗ್ತಾ ಇದೆ ಇವತ್ತು ಕೂಡ ಬರೋಬ್ಬರಿ 59 ಪಾಸಿಟಿವ್ ಪ್ರಕರಣ ಬರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ನಿನ್ನೆ 25 ಪಾಸಿಟಿವ್ ಪ್ರಕರಣಗಳು ಮೈಸೂರಿನಲ್ಲಿ ಕಂಡುಬಂದಿತ್ತು ಹೀಗಾಗಿ 434 ಕ್ಕೆ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆಯಾಗಿದೆ 250 ಮಂದಿ ಸಂಪೂರ್ಣವಾಗಿ ಗುಣಮುಖರಾಗಿ ಡಿಸ್ಚಾರ್ಜ್ ಆದರೆ 179 ಮಂದಿ ಕೋವಿಡ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ಪಡೆದುಕೊಳ್ಳತಾ ಇದ್ದಾರೆ 5 ಬಲಿಯನ್ನ ಮಹಾಮಾರಿ ಕೊರೋನಾ ಪಡೆದುಕೊಂಡಿದೆ ಬಲಿ ಪ್ರಕರಣಗಳು ಕೂಡ ಮೈಸೂರಿನಲ್ಲಿ ಹೆಚ್ಚಾಗ್ತಾ ಇರುವಂತದ್ದು ಇವತ್ತು ಕೂಡ ಬರೋಬ್ಬರಿ 59 ಮಂದಿಗೆ ಕೊರೋನಾ ಸೋಂಕು ತಗಲಿದೆ ಅಂತ ಹೇಳಲಾಗ್ತಾ ಇದೆ ಕೆಆರ್ ನಗರ ತಾಲೂಕಿನಲ್ಲಿ ಕೊರೋನಾ ವಾರಿಯರ್ಸ್ ಗೆ ಸೋಂಕು ತಗಲಿದೆ ತಾಲೂಕಿನ ತಹಶೀಲ್ದಾರ್ ಗೆ ಮಹಾಮಾರಿ ಕೊರೋನಾ ವಕ್ರಿಸಿರುವಂತದ್ದು ಹೀಗಾಗಿ ಸಾರಾ ಮಹೇಶ್ ಗೆ ಆತಂಕ ಹೆಚ್ಚಾಗಿದೆ ಯಾಕಂದ್ರೆ ಸೋಂಕಿತ ತಹಶೀಲ್ದಾರ್ ಜೊತೆ ಕಂಟೈನ್ಮೆಂಟ್ ಝೋನ್ ಗೆ ಸಾರಾ ಮಹೇಶ್ ಅವರು ಭೇಟಿಯನ್ನ ಕೊಟ್ಟಿದ್ರು ಸಾಲಿಗ್ರಾಮದ ಸೀಲ್ಡೌನ್ ಪ್ರದೇಶಗಳಿಗೆ ಮಾಜಿ ಸಚಿವ ಭೇಟಿಯನ್ನ ಕೊಟ್ಟಿದ್ರು ಸೀಲ್ಡೌನ್ ಪ್ರದೇಶದ ಜನರಿಗೆ ಆತ್ಮಸ್ಥೈರ್ಯವನ್ನ ಸಾರಾ ಮಹೇಶ್ ಅವರು ತುಂಬಿದ್ರು ಇದೀಗ ತಹಶೀಲ್ದಾರ್ ಗೆ ಸೋಂಕು ಹಿನ್ನೆಲೆಯಲ್ಲಿ ಸಾರಾ ಮಹೇಶ್ ಅವರು ಕ್ವಾರಂಟೈನ್ ಆಗಿದ್ದಾರೆ ಕೆಆರ್ ನಗರದ ತಾಲೂಕು ಆಡಳಿತದಲ್ಲಿ ಆತಂಕ ಮನೆ ಮಾಡಿದೆ